ಎಲ್ಲರಿಗೂ ನನ್ನ ನಮಸ್ತೆ. ನನ್ನ ಹೆಸರು ಶೋಭಾ. ಈ ವಿಡಿಯೋನಲ್ಲಿ ನಾನು ಒಂದು ಆನೆ ಮತ್ತು ಹಕ್ಕಿಗಳ ಕಥೆಯನ್ನು ಹೇಳುತ್ತೇನೆ. ಒಂದು ಸುಂದರವಾದಂತಹ ಜೋಡಿ ಹಕ್ಕಿಗಳು ಒಂದು ಮರದ ಮೇಲೆ ವಾಸ ಮಾಡ್ತಿರ್ತವೆ. ಒಂದು ದಿನ ಗಂಡು ಹಕ್ಕಿ ಆಹಾರ ಹುಡುಕಿಕೊಂಡು ಕಾಡಿನಲ್ಲಿ ಸಂಚಾರ ಮಾಡಕ್ಕೆ ಹೋಗುತ್ತೆ. ಹೆಣ್ಣು ಹಕ್ಕಿ ಅಲ್ಲೇ ಇರುತ್ತೆ. ಅದೇ ಸಮಯವನ್ನು ನೋಡಿ ಒಂದು ಮದ ಹಿಡಿದಿರುವ ಆನೆ ಅಲ್ಲಿಗೆ ಬಂದಿರುತ್ತದೆ. ಆ ಆನೆಗೆ ತುಂಬಾ ಅಹಂಕಾರ. ನೋಡು, ನಾನೀಗ ನಿನ್ನ ಮೊಟ್ಟೆಗಳನ್ನೆಲ್ಲ ನಾಶ ಮಾಡ್ತೀನಿ ಅಂತ ಆ ಆನೆ ಆ ಗುಬ್ಬಿ ಮರಿಗೆ ಪಾಪ ಹಿಂಸೆ ಮಾಡುತ್ತೆ. ಗುಬ್ಬಿ ಮರಿ ಎಷ್ಟು ಕೇಳಿಕೊಂಡ್ರು ಸಹ ಅದು ಕನಿಕರ ತೋರಿಸೋದಿಲ್ಲ. ಆನೆ ಏನು ಮಾಡುತ್ತೆ, ಗುಬ್ಬಿ ಮರಿಯ ಮಾತನ್ನು ಕೇಳದೆ ಆ ಮರವನ್ನು ಜೋರಾಗಿ ಅಲ್ಲಾಡಿಸ್ಬಿಡುತ್ತೆ. ಆಗ ಮರದಲ್ಲಿರುವ ಮೊಟ್ಟೆಗಳೆಲ್ಲ ಪಾಪ ಬಿದ್ದೋಗ್ಬಿಡುತ್ತೆ. ಆಗ ಆ ಗುಬ್ಬಿ ಮರಿಗೆ ತುಂಬಾ ಕೋಪ ಬರುತ್ತೆ. ನೀನು ತುಂಬಾ ಅಹಂಕಾರ ಉಳ್ಳ ಆನೆ ಅಂತ ಹೇಳುತ್ತೆ. ಆನೆ ಹೇಳುತ್ತೆ, ನಾನು ತುಂಬ ಶಕ್ತಿಶಾಲಿ, ಈ ಕಾಡಿನಲ್ಲಿ ನಾನೇ ದೊಡ್ಡ ಪ್ರಾಣಿ ಅಂತ ಅದು ಅಲ್ಲಿ ತನ್ನ ಅಹಂಕಾರವನ್ನು ಎತ್ತಿ ತೋರಿಸುತ್ತೆ. ಅದೇ ಸಮಯಕ್ಕೆ ಗಂಡು ಹಕ್ಕಿಯು ಸಹ ಬರುತ್ತೆ. ಹೆಣ್ಣು ಹಕ್ಕಿಯನ್ನು ವಿಚಾರಿಸಿದಾಗ ಹೆಣ್ಣು ಹಕ್ಕಿ ಹೇಳುತ್ತೆ, ನೋಡು, ಆ ಮದ ಹಿಡಿದಿರೋ ಆನೆ ಬಂದು ನಮ್ಮ ಎಲ್ಲ ಮೊಟ್ಟೆಗಳನ್ನು ನಾಶ ಮಾಡಿ ಅಹಂಕಾರದಿಂದ ಹೊರಟು ಹೋಯಿತು ಅಂತ ಆ ಹೆಣ್ಣು ಹಕ್ಕಿ ತುಂಬ ಸಂಕಟ ಪಟ್ಕೊಂಡು ಹೇಳುತ್ತೆ. ಸರಿ, ಈ ಆನೆಗೆ ಒಂದು ನಾವು ಪಾಠ ಕಲಿಸೋಣ ಅಂತ ಇಬ್ಬರು ತನ್ನ ಸ್ನೇಹಿತನ ಬಳಿ, ಮರಕುಟುಕನ ಬಳಿ ಹೋಗ್ತಾರೆ. ನಡೆದ ವಿಷಯವನ್ನ ಎಲ್ಲ ಹೇಳಿ, ಹೌದೌದು, ಆ ಆನೆಗೆ ತುಂಬಾ ಅಹಂಕಾರ ಅಂತ ಹೇಳುತ್ತೆ. ಎಲ್ಲ ಸ್ನೇಹಿತರು ಒಂದು ಕಡೆ ಸೇರುತ್ತಾರೆ. ನೋಡಿ, ಆ ಆನೆ ಈ ಪಕ್ಷಿಗಳ ಎರಡು ಮೊಟ್ಟೆಗಳನ್ನು ನಾಶ ಮಾಡಿದೆ. ಆ ಆನೆ ತುಂಬಾ ಅಹಂಕಾರದಿಂದ ಈ ಕಾಡಿನಲ್ಲಿ ಮೆರೆಯುತ್ತಿದೆ. ಹೌದೌದು ಅಂತ ಜೇನುಹುಳು, ಕಪ್ಪೆ ಎಲ್ಲರೂ ಹೇಳ್ತಾರೆ. ಆನೆಗೆ ನಾವು ತಕ್ಕ ಪಾಠವನ್ನು ಕಲಿಸೋಣ ಅಂತ ಒಂದು ಉಪಾಯ ಮಾಡ್ತಾರೆ. ಆನೆ ದಿನ ಕಾಡಿನಲ್ಲಿ ನಡ್ಕೊಂಡು ಬರ್ತಿರುತ್ತೆ. ಅದೇ ಸಮಯಕ್ಕೆ ಜೇನಿನ ಹುಳು ಹಿಂಪಾದ ರಾಗವನ್ನು ಹಾಡುತ್ತಾ ಆ ಆನೆಯ ಬಳಿ ಸುತ್ತುತ್ತಾ ಇರುತ್ತೆ. ಆನೆ ವಾ ವಾ ಎಷ್ಟು ಚೆನ್ನಾಗಿದೆ ಅಂತ ಹಾಡನ್ನು ಕೇಳಿ ಮೈ ಮರೆತಿರುತ್ತೆ. ಅದೇ ಸಮಯಕ್ಕೆ ಅಲ್ಲಿ ಆ ಮರಕುಟುಕ ಬಂದು ಆನೆಯ ಎರಡು ಕಣ್ಣುಗಳನ್ನು ಚುಚ್ಚುಬಿಡುತ್ತೆ. ಆನೆಗೆ, ಅಯ್ಯೋ, ನನ್ನ ಕಣ್ಣುಗಳನ್ನು ನೀವು ಹಾಳು ಮಾಡಿದ್ದೀರಾ, ನಿಮಗೆ ಮಾಡ್ತೀನಿರಿ ಅಂತ ಅಲ್ಲಿಂದ ಹೊರಟು ಹೋಗ್ತಿರ್ಬೇಕಾದ್ರೆ ನೀನು ನಮ್ಮ ಸ್ನೇಹಿತರ ಮೊಟ್ಟೆಗಳನ್ನು ನಾಶ ಮಾಡಿದೀಯ, ನಿನಗೆ ಇರು, ಇನ್ನೂ ಹೆಚ್ಚು ಪಾಠ ಕಲಿಸುತ್ತೇವೆ ಅಂತ ಮರಕುಟುಕ ಹೇಳ್ತಾನೆ. ಇರಿ ಇರಿ, ನಾನು ಯಾರಂತ ನಿಮ್ಗೆ ಗೊತ್ತಿಲ್ಲ, ನಿಮಗೆ ತೋರಿಸ್ತೀನಿ, ನಿಮಗೆ ಒಂದು ಪಾಠ ಕಲಿಸ್ತೀನಿ ಅಂತ ಹೇಳ್ತಾರೆ. ಕಪ್ಪೆಗಳೆಲ್ಲ ಒಂದು ಕಡೆ ಸೇರ್ತವೆ, ಮಣ್ಣಿನ ಕೊಚ್ಚೆಯಲ್ಲಿ ವಟವಟ ಅಂತ ಬಡ್ಕೊಳ್ತಿರ್ತವೆ. ಆನೆ ಆ ಶಬ್ದವನ್ನು ಕೇಳಿ, ಹಾಂ, ಇಲ್ಲಿ ನೀರಿರಬೇಕು ಅಂತ, ನನ್ನ ಕಣ್ಣುಗಳನ್ನು ತಂಪು ಮಾಡಿಕೊಳ್ಳೋಣ ಅಂತ ಆ ಶಬ್ದದ ಕಡೆ ಹೋಗುತ್ತೆ. ಆನೆ ಏನು ಮಾಡುತ್ತೆ, ಆ ಮಣ್ಣಿನ ಕೊಚ್ಚೆಯಲ್ಲಿ ಮುಳುಗಲು ಶುರು ಮಾಡುತ್ತೆ. ಅಯ್ಯೋ, ನನ್ನನ್ನು ಯಾರಾದರೂ ಕಾಪಾಡಿ ಕಾಪಾಡಿ ಅಂತ ಆನೆ ಎಲ್ಲರ ಸಹಾಯವನ್ನು ಕೇಳ್ತಿರುತ್ತೆ. ಆದರೆ ಯಾರೂ ಆನೆಗೆ ಸಹಾಯ ಮಾಡೋದಿಲ್ಲ. ಅದೇ ಸಮಯಕ್ಕೆ ಎಲ್ಲ ಸ್ನೇಹಿತರು ಒಂದು ಕಡೆ ಸೇರ್ತಾರೆ. ಆ ಈ ಆನೆಗೆ ಇವಾಗ ಬುದ್ಧಿ ಬಂದಿರಬೇಕು ಅಂತ ಎಲ್ಲರೂ ಮಾತಾಡ್ಕೊಳ್ತಾರೆ. ನೀನು ನಮ್ಮ ಮೊಟ್ಟೆಗಳನ್ನೆಲ್ಲ ಹಾಳು ಮಾಡಿದ್ಯಾ, ನಿನಗೆ ಈ ಶಿಕ್ಷೆ ಆಗಲೇಬೇಕು ಅಂತ ಪಕ್ಷಿಗಳು ಸಹ ಆ ಆನೆಗೆ ಹೇಳ್ತಾರೆ. ಮಕ್ಕಳೇ, ನಾವು ಈ ಕಥೆಯಲ್ಲಿ ತಿಳ್ಕೋಬೇಕಾಗಿರೋದೇನೆಂದರೆ, ನಾವು ಯಾರಿಗೂ ಸಹ ತೊಂದರೆಯನ್ನು ಬಯಸಬಾರದು. ಇಫ್ ಯು ರಿಯಲಿ ಲೈಕ್ ದ ವಿಡಿಯೋ, ಕ್ಲಿಕ್ ಆನ್ ದ ಲೈಕ್ ಬಟನ್, ಶೇರ್ ಆ್ಯಂಡ್ ಡು ಸಬ್ಸ್ಕ್ರೈಬ್. ಫ್ರಮ್ ಜ್ಞಾನಜ್ಯೋತಿ ಟೀಮ್, ಅಲೋನ್ ವಿ ಕ್ಯಾನ್ ಡೂ ಸೋ ಲಿಟಲ್, ಟುಗೆದರ್ ವಿ ಕ್ಯಾನ್ ಡೂ ಸೋ ಮಚ್. ಫಾರ್ ಫರ್ದರ್ ಇನ್ಫಾರ್ಮೇಷನ್ ಕೈಂಡ್ಲಿ ವಿಸಿಟ್ ಅವರ್ ವೆಬ್ಸೈಟ್, ದಟ್ ಈಸ್ www.gnanajyothi.in.